ಕಾರಟಗಿ ತಾಲೂಕಿನ ಕನಕಗಿರಿ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಸಿಂಗನಾಳ ಗ್ರಾಮದಲ್ಲಿ ಗುರುವಾರ ಸಂಜೆ 7 ಗಂಟೆಗೆ ಸುರಿದ ಅಕಾಲಿಕ ಮಳೆಯಿಂದ ಗಾಳಿ ಮಳೆಗೆ ಮನೆಗಳು ಛಾವಣಿಗಳು ಕಿತ್ತು ಹೋಗಿವೆ. ಭತ್ತವು ಆನೇಕಲ್ ಮಳೆಯಿಂದ ನೆಲಕ್ಕೆ ಉದುರಿ ಹೋಗಿದೆ. ಬೆಳೆದ ಭತ್ತಕ್ಕೆ ಬೆಲೆ ಇಲ್ಲದಂತಾಗಿದೆ. ಆದರೂ ಇಲ್ಲಿವರೆಗೂ ಶಾಸಕರಾಗಲಿ ಅಧಿಕಾರಿಗಳಾಗಲಿ ಭೇಟಿ ಕೊಟ್ಟಿಲ್ಲ ಎಂದು ರೈತರು ಆರೋಪಿಸಿದರು. ಆನೇಕಲ್ ಮಳೆ ಬಿದ್ದಿರೋದ್ರಿಂದ ಈ ಸಿಂಗನಾಳ ಗ್ರಾಮದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ರೈತರ ಹೊಲದಲ್ಲಿ ಗದ್ದೆಗಳು ಬಿದ್ದು ಆಣೆಕಲ್ಲು ಬಿದ್ದು ನೆಲ್ಲು ಭತ್ತಗಳು ಭಾಳ ಉದುರಿ ಹೋಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಇಲ್ಲಿನ ರಾಜಕೀಯ ವ್ಯವಸ್ಥೆ ಕೂಡ ಹದಗೆಟ್ಟು ಹೋಗಿದೆ. ಈ ನಿನ್ನೆ ರಾತ್ರಿ ಮಳೆಯಿಂದ ಭಾಳ ಹಾನಿ ಆದರೂ ಇಲ್ಲಿ ಸಂಬಂಧಪಟ್ಟ ಶಾಸಕರಾಯಿತು ಯಾವುದೇ ಅಧಿಕಾರಿಗಳು ಸರಿಯಾಗಿ ಸ್ಪಂದನೆ ಆಗಿಲ್ಲ. ಶಾಸಕರು ಫೋನ್ ಮಾಡಿದ ಕೂಡ ರೆಸ್ಪಾನ್ಸೇ ಇಲ್ಲ. ಅವರು ಇವ್ರು ಎಂಥ ಶಾಸಕರನ್ನ ಆಯ್ಕೆ ಮಾಡಿದ್ದೇವೆ ಅಂತ ನಮಗೆ ನಾಚಿಕೆ ಆಗ್ತಾ ಇದೆ. ಈಗ ಈ ಸಂಬಂಧಪಟ್ಟ ಶಾಸಕರು ಈ ತಕ್ಷಣನ ಸ್ಪಂದನೆ ಮಾಡಬೇಕು, ರೈತರಿಗೆ ಮಾಡಿ ಈ ಹಾನಿಗೀಡಾದಂಥ ಎಲ್ಲ ರೈತರಿಗೂ ಪರಿಹಾರವನ್ನು ಒದಗಿಸಬೇಕಾಗಿ ನಾವೆಲ್ಲ ಅಧಿಕಾರಿಗಳಿಗೆ ಎಲ್ಲ ಈ ಸಂಬಂಧಪಟ್ಟ ರಾಜಕೀಯ ವ್ಯಕ್ತಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ರಾತ್ರಿ ಬಂದ ಅಕಾಲಿಕ ಮಳೆಯಿಂದಾಗಿ ಗಾಳಿ ಮಳೆ ಗುಡುಗು ಸಹಿತ ಆಣಿಕಲ್ ಮಳೆ ಬಿದ್ದು ರೈತರ ಬೆಳೆ ತುಂಬ ಅಂದರೆ ತುಂಬ ಹಾನಿಯಾಗಿದೆ. ಆದರೆ ಇದುವರೆಗೂ ಯಾವ ಅಧಿಕಾರಿಗಳು ಸಂಬಂಧಪಟ್ಟ ಯಾವ ಅಧಿಕಾರಿಗಳು ಶಾಸಕರಾಯಿತು ಯಾರು ಒಬ್ಬರು ಇದ್ರ ಬಗ್ಗೆ ಯಾವ ಚಕಾರ ಎತ್ತಿಲ್ಲ. ಶಾಸಕರಿಗೆ ಫೋನ್ ಮಾಡಿದ್ರೆ ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಅವ್ರ ಪಿ ಎಫ್ ಫೋನ್ ಮಾಡಿದ್ರೆ ಆಯ್ತು ಹೇಳ್ತೀವಿ ಅಂತಾರೆ. ಯಾರು ಇದುವರೆಗಾಗಿನೂ ಹೊಲಕ್ಕೆ ಯಾರು ಭೇಟಿನೂ ಕೊಟ್ಟಿಲ್ಲ. ರೈತರಿಗೆ ಪೂರ ಸಂಕಷ್ಟ ಆಗೈತಿ. ಅಕಾಲಿಕ ಮಳೆಯಿಂದಾಗಿ ಪೂರ ಅಂದರೆ ಪೂರ ನೆಲ್ಲೆಲ್ಲ ಉದುರಿ ಕಾಸಿ ಹೋಗ್ಯಾವ. ಮಿಷಿನ್ ಕೋಸಿದ್ದು ಸಹಿತ ಖರ್ಚು ಎದುರಾಗಂಥ ಪರಿಸ್ಥಿತಿ ಬಂದೈತಿ. ಆದ ಕಾರಣ ರೈತರಿಗೆ ಪರಿಹಾರದ ಮೊತ್ತವನ್ನು ಆದಷ್ಟು ಬೇಗ ನೀಡಬೇಕಾಗಿ ಶಾಸಕರಲ್ಲಿ ಮನವಿ ಮಾಡ್ತೀವಿ. ಹಿಂದಿನ ವರ್ಷ 2020-21 ವರ್ಷದಲ್ಲಿ ಬಿದ್ದಂಥ ಅಕಾಲಿಕ ಮಳೆಯಿಂದ ಪರಿಹಾರ ಅಮೌಂಟೇ ಇನ್ನೂ ಬಂದಿಲ್ಲ ರೈತರಿಗೆ, ಒಬ್ಬ ರೈತರಿಗೆ. ಹಾಗಾಗಿ ಈಗಿನ ಒಂದು ಪರಿಹಾರ ಮೊತ್ತವನ್ನು ಹೋದ ಸಲ 2018-19 ಆದಂಥ ಪರಿಹಾರ ಅನ್ನೋದನ್ನು ಸರಿಯಾಗಿ ಹಾಕಿಲ್ಲ. ಶಾಸಕರು ಹೇಳಿಬಿಟ್ರು, ನಾವು ಹೇಳಿಬಿಡ್ತೀವಿ ಹಾಕ್ಸಿಬಿಡ್ತೀವಿ ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ಇನ್ನಿವರೆಗಾಗಿ ಯಾವ ರೀತಿ ಸರಿಯಾಗಿ ಸ್ಪಂದನೆ ಹಾಗೂ ಇಲ್ಲಿ ಅಧಿಕಾರಿಗಳಂತೂ ಹೇಳೋಕ್ಕಾಗಲಾರ್ದ. ಒಬ್ಬ ವಿಲೇಜ್ ಅಕೌಂಟೆಂಟಿಗೆ ಹೇಳಿದ್ರಿಗೂ ಸಹ ಅವರು ನೋಡೋಣ ಹೇಳ್ರಿ ಮಾಡೋಣ ಹೇಳು ಅನ್ನೋ ಪರಿಸ್ಥಿತಿಯಾಗಿ ಅವ್ರು ಅದಾರ. ಆದ ಕಾರಣ ಈ ಶಾಸಕರು ಇದನ್ನ ಹೆಚ್ಚಿನ ಗಮನ ಹರಿಸ್ಬೇಕಾಗಿ ಕೇಳಿಕೊಳ್ಳುತ್ತವೆ. ಯಾಕಂದರೆ ಹೋದ ಸಲದ ಪರಿಹಾರ ಬಂದಿಲ್ಲ. ನೀವು ನೋಡ್ರಿ, ನೀವು ಹೇಳ್ತೀರಿ ಏ ನಾನು ಹೇಳ್ತೀನಿ ಮಾಡ್ತೀನಿ ನೋಡ್ತೀನಿ ಅಂತ ಹೇಳ್ತಿರ್ತಾರೆ. ಎಲ್ಲಿ ನೋಡಿದರೂ ಆ ಕೆಲಸ ತಾವು ಮಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ. ನಿನ್ನೆ ಸಾಯಂಕಾಲ ಸಂಜೆ 6:30ಕ್ಕೆ ಕಾಟಗಿ ತಾಲೂಕಿನ ಸಿಂಗನಾಳ ಗ್ರಾಮದಲ್ಲಿ ಆಣಿ ಕಲ್ಲು ಮಳೆಯಾಗಿ ಮತ್ತು ಹಾಗೂ ಸಿಡ್ಲು ಮತ್ತು ಬಿರುಗಾಳಿ ಸಹಿತ ಆಗಿ ಕುರಿಗಳ 6-5 ಆಡು ಮಳೆ ಬರ್ತಕ್ಕೆ ಮತ್ತು ಸಿಡ್ಲಿಗೆ ಸಾವನ್ನಪ್ಪಿದ್ದಾವೆ. ಹಾಗೂ ಇಲ್ಲಿ ಸುತ್ತಮುತ್ತ ಭತ್ತ ಕೂಡ ನಾಶವಾಗಿದೆ ಮತ್ತು ಸುತ್ತಮುತ್ತ ಮರಗಳು ಕೂಡ ಬಿರುಗಾಳಿಗೆ ದರಿಗುರುಳಿದೆ ಮತ್ತು ಹಾಗೂ ಇಲ್ಲಿ ಕುರಿಗಳು ಕೂಡ ಭಾಳ ಇದಾಗಿದ್ದಾವೆ. 5 ಆಡುಗಳು ಮತ್ತು ಹೆಸರೇನು? ನನ್ನ ಹೆಸರು ಪರಶುರಾಮ್ ಅಂತ. ಯಾವರು? ಹಿರೇಮನ್ನಾಳು. ಹಾಗೆ ನಾವು ಅಲ್ಲಿ ಮೇವುಗಳು ಏನು ಇರಲಾರ್ದ ಕಾರಣಕ್ಕಾಗಿ ಇಲ್ಲಿ ಸಿಂಗನಾಳ ಗ್ರಾಮದಲ್ಲಿ ಬಂದಿದ್ದೇವೆ. ಆದ ಕಾರಣ ಮಳೆ ಸಂಜೆ ನಿನ್ನೆ ಭಯಂಕರ ಬಿರುಗಾಳಿ ಮತ್ತು ಆನಿಕಲ್ಲು ಮತ್ತು ಗುಡುಗು ಸಿಡ್ಲು ಸಹಿತ ಜಾಸ್ತಿ ಆಗಿದ್ದ ಕಾರಣದಿಂದ ಸಿಡ್ಲು ಬಡಿದು 5 ಆಡು ಸಾವನ್ನಪ್ಪಿದ್ದಾವೆ.